ಇವು ನೋಡಿ, ಇವು ಫ್ಲೆಮಿಂಗೋ. ಉದ್ದನೆಯ ಕಾಲುಗಳು, ಅಷ್ಟೇ ನೀಳವಾದ ಕತ್ತು, ದಪ್ಪ ತಲೆ, ಬಾಗಿದ ಕೊಕ್ಕು. ಈ ಹಕ್ಕಿ ನೆಲದಲ್ಲಿ ನೀರಿನಲ್ಲಿ ನಿಲ್ಲುವ ರಾಜಕೀವಿಗಾಗಿ ಇದನ್ನು ರಾಜಹಂಸ ಅಂತ ಕರೀತಾರೆ. ಭಾರಿ ಕೊಕ್ಕಿನ ಈ ಹಕ್ಕಿನೇ ಗ್ರೇಟ್ ಹಾರ್ನ್ ಬಿಲ್. ಕರ್ನಾಟಕದ ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಈ ಗ್ರೇಟ್ ಹಾರ್ನ್ ಬಿಲ್ ಹಕ್ಕಿಗಳು ಕಾಣಬರುತ್ತವೆ. ಮರದ ಪೊಟರೆಗಳಲ್ಲಿ ಇವುಗಳ ವಾಸ. ಅತ್ತಿ ಹಣ್ಣು, ಹಲ್ಲಿ ಮತ್ತಿತರ ಪುಟ್ಟ ಪ್ರಾಣಿಗಳನ್ನು ತಿಂದು ಸಂತೃಪ್ತರಾಗುವ ಜೀವಿಗಳು ಇವು. ಇವು ಬರ್ಮಾ ದೇಶದ ನವಿಲು. ಬರ್ಮಾ ನವಿಲಿನ ಎದೆ ಬಣ್ಣ ಹಸಿರು. ಬರ್ಮಾ ನವಿಲಿನ ತಲೆಯ ಮೇಲೆ ಜುಟ್ಟು ಇರುತ್ತದೆ. ಬರ್ಮಾ ನವಿಲು ಭಾರತದ ನವಿಲಿಗಿಂತ ಸ್ವಲ್ಪ ದೊಡ್ಡದು. ಗಂಡು 3 ಮೀಟರ್ ಉದ್ದ ಆದರೆ ಹೆಣ್ಣು 1 ಮೀಟರ್ ಉದ್ದ. ಮರಗಳ ಮೇಲೆ ವಾಸ, ನೆಲದ ಮೇಲೆ ಮೊಟ್ಟೆ ಇಟ್ಟು ಕಾವು ಕೊಟ್ಟು ಮರಿ ಮಾಡುತ್ತವೆ. ಕೂದಲಿರುವ ನಾಚಿಕೆಯ ಪ್ರಾಣಿಯೇ ಮರ್ಮೋಸೆಟ್. ಜನರನ್ನ ಕಂಡರೆ ಬಚ್ಚಿಟ್ಟುಕೊಳ್ಳುವ ಪ್ರಾಣಿ ಇದು. ಬಚ್ಚಿಟ್ಕೊಂಡಾಗಂತೂ ಎಲ್ಲಿದೆ ಎಂಬುದನ್ನ ಪತ್ತೆ ಹಚ್ಚೋದೇ ಕಷ್ಟ. ಪುಟ್ಟ ಕಾಲುಗಳು, ಆದರೂ ಸಹ ವೇಗದ ಸಂಚಾರ. ಇವು ದಕ್ಷಿಣ ಅಮೆರಿಕದ ಮೂಲ ನಿವಾಸಿಗಳು. ಸಣ್ಣ ಕೀಟಗಳು, ಹಕ್ಕಿಯ ಮೊಟ್ಟೆಗಳೇ ಇವುಗಳ ಮುಖ್ಯ ಆಹಾರ. ಜೀವಾವಧಿ 10 ವರ್ಷಗಳು. ಇವು ಬಿಳಿ ನವಿಲು. ಬೇರೆ ನವಿಲಿಗಿರುವಂತೆ ಬಾಲದ ಗರಿಗಳಲ್ಲಿ ಬಣ್ಣ ಬಣ್ಣದ ಕಣ್ಣುಗಳು ಇರೋದಿಲ್ಲ. ಗರಿಗಳೆಲ್ಲವೂ ಶುಭ್ರ ಬಿಳುಪು. ಇವು ಭಾರತದ ನೀಲಿ ನವಿಲು, ನಮ್ಮ ರಾಷ್ಟ್ರಪಕ್ಷಿ. ಪಕ್ಷಿ ಪ್ರಪಂಚದಲ್ಲಿಯೇ ಅತ್ಯಂತ ಸುಂದರವಾದ ಪಕ್ಷಿ. ಸೌಂದರ್ಯ ರಾಧಕರಾದ ಭಾರತೀಯರು ಧಾರ್ಮಿಕ ಸಾಮಾಜಿಕ ಜೀವನದಲ್ಲಿ ನವಿಲಿಗೆ ಪ್ರಾಧಾನ್ಯತೆ ಕೊಟ್ಟಿರುವುದು ಸಹಜವೇ ಆಗಿದೆ. ಬಾಲಕೃಷ್ಣನ ಕಿರೀಟದ ಮುಡಿಗೆ ನವಿಲಿನ ಗರಿಯೇ ಚೆಂದ. ವಾಗ್ದೇವಿಗೆ, ಷಣ್ಮುಖನಿಗೆ ಮಯೂರ ವಾಹನವೇ ಶೋಭೆ. ಕರ್ನಾಟಕದ ಕದಂಬ ಅರಸುಕುಲದವರಿಗೆ ಮಯೂರ ಲಾಂಛನವೇ ಶ್ರೀರಕ್ಷೆ. ಅರಸರಿಗೂ ಚಕ್ರವರ್ತಿಗಳಿಗೂ ಮಯೂರ ಸಿಂಹಾಸನದ ಮೋಹ. ಗಂಡು ನವಿಲಿಗೆ ಉದ್ದ ಗರಿಯ ಪುಕ್ಕದ ಸೌಂದರ್ಯವೇ ಪರಮ ಆಕರ್ಷಣೆ.
ಇದು ಲೇಡಿ ಆಮ್ಹರ್ಸ್ಟ್ ಫೆಸೆಂಟ್ ಎಂಬ ಪಕ್ಷಿ. 19ನೇ ಶತಮಾನದಲ್ಲಿ ಚೀನಾದಲ್ಲಿ ಬ್ರಿಟಿಷ್ ರಾಯಭಾರಿಯ ಪತ್ನಿ ಆಮ್ಹರ್ಸ್ಟ್ ಚೀನಾದಿಂದ ಇಂಗ್ಲೆಂಡಿಗೆ ತಂದ ಪಕ್ಷಿ. ಈ ಪಕ್ಷಿ ಆಕೆಯ ಹೆಸರಿನಿಂದಲೇ ಪ್ರಸಿದ್ಧ. ಕಂದು, ಹಳದಿ, ಕಪ್ಪು, ಕೆಂಪು ಬಣ್ಣಗಳ ಸುಂದರ ಮಿಶ್ರಣದಿಂದ ಕೂಡಿದ ಗರಿಗಳ ಗಂಡಿನ ಬಾಲ ನಾಗವೇಣಿಯಂತೆ ಕಾಣುತ್ತದೆ. ಅದರ ಬಾಲ ನಾಗವೇಣಿಯಂತ ಇದ್ದರೆ ನನ್ನ ಕತ್ತಿನ ಸುತ್ತದ ಬಿಳಿ ಪಟ್ಟಿಯ ಉಂಗ್ರ ಹೇಗಿದೆ? ಹೀಗನ್ನತ್ತೆ ರಿಂಗ್ ನೆಕ್ಡ್ ಫೆಸೆಂಟ್. ಉತ್ತರ ಚೀನಾದ ಉದ್ದ ಬಾಲದ ಪಕ್ಷಿ ರಿವ್ಸ್ ಫೆಸೆಂಟ್. ಇವು ಸಹ ನವಿಲಿನಂತೆ ಉಜ್ವಲ ಬಣ್ಣದ ಉದ್ದನೆಯ ಗರಿ ಇರುವ ಪಕ್ಷಿಗಳು. ಇದು ಕೇಶಳಿಲು. ಇದನ್ನು ಭಾರತದ ಹಿರಿಯ ಅಳಿಲು ಎಂದು ಕರೆಯಲಾಗುತ್ತದೆ. ಉದ್ದನೆಯ ಬಾಲ, ಪರಿಸರಕ್ಕೆ ಅನುಗುಣವಾಗಿ ಅದರ ಬಣ್ಣ ಬದಲಾವಣೆ. ಇದು ರೀಸಸ್ ಕೋತಿ. ಈ ಮಂಗಗಳ ರಕ್ತದಲ್ಲಿ ಆರ್ಹೆಚ್ ಅಂಶ ಇರುವುದರಿಂದ ಇದಕ್ಕೆ ರೀಸಸ್ ಮಂಗ ಎಂಬ ಹೆಸರು ಬಂದಿದೆ. ಸಿಂಹ ಬಾಲದ ಮಂಗವೇ ಈ ಸಿಂಗಳೀಕ. ರೋಮರಹಿತ ಮುಖ, ತಲೆ ಮತ್ತು ಗಲ್ಲದ ಮೇಲೆ ಬೆಳೆದು ಕುತ್ತಿಗೆಯ ಸುತ್ತ ಕೇಸರದ ಹಾಗೆ ಸೊಂಪಾಗಿ ಇಳಿಬಿದ್ದ ಕಂದು, ಕಪ್ಪು, ಬೂದು ಬಣ್ಣದ ಕೂದಲುಗಳು, ಮೈ ತುಂಬ ತುಪ್ಪಳ, ಪೊದೆಯಾದ ಬಾಲದ ತುದಿ, ಇವು ಸಿಂಗಳೀಕನ ಲಕ್ಷಣ.